ಶ್ಲೋಕವನ್ನು ಹೇಳ್ತೇನೆ, ಎಲ್ಲರೂ ಹೇಳಿ ದಿನ ಹೇಳಬೇಕು ಅಂತಿದೆ. ಶ್ರೀಮತ್ ಭಾಗವತಾಖ್ಯೋಯಂ ಪ್ರತ್ಯಕ್ಷ ಕೃಷ್ಣ ಏವಹಿ ಸ್ವೀಕೃತೋಸಿ ಮಯಾನಾಥ ಮುಕ್ತ್ಯರ್ಥಂ ಭವಸಾಗರೆ ಮನೋರಥೋ ಮದೀಯೋಯಂ ಸಫಲಃ ಸರ್ವಥಾ ತ್ವಯಾ ನಿರ್ವಿಘ್ನೇನೈವ ಕರ್ತವ್ಯೋ ದಾಸೋಹಂ ತವ ಕೇಶವ. ಇದು ಪ್ರತಿದಿನ ಹೇಳಿ ಅಂತಾರೆ, ಏವಂ ದಿನವಚ ಪ್ರೋಚ್ಯ ಅಂತ. ನಮ್ಮ ಸ್ವಾಮಿ ಏನು ಮಾಡಿದ, ವಿಷ ಕೊಟ್ಟಿದ್ದಕ್ಕೆ ಆ ವಿಷನ ಒಳಗೆ ಓದ್ಬಿಟ್ಟ, ದೊಡ್ಡ ದೇಹ ಸತ್ತೋದ್ಲ, ದೊಡ್ಡ ದೇಹ ವಾದ್ರಾದ್ರಂತ ಎಲ್ಲ ಹೋದ್ಲ ಅವಳು, ಅವಳು ಜಗಳ ಆಡ್ಲಿಕ್ಕೆ ಹೋದ್ಲಂತ ವಿಷ ಕೊಟ್ಟವ್ರ ಹತ್ರ. ಅಲ್ರಿ ಕೃಷ್ಣ ಸಾಯಿಲಿ ಅಂತ ವಿಷ ಕೇಳಿದ್ರೆ ನೀವು ನಾ ಸಾಯೋ ಥರ ಕೊಟ್ಬಿಟ್ಟಿರಿ. ಈ ಮೆಡಿಕಲ್ ಶಾಪಲ್ಲಿ ಎಕ್ಸ್ಪೈರಿ ಆಗಿರೋ ಔಷಧಿ ಕೊಟ್ಟರೆ ಜಗಳಕ್ಕೆ ಹೋಗ್ತೀವಲ್ಲ, ಹಾಗೆ ಹೋದ್ಲೋ ಏನೋ ಅಂತಾರ. ನಂತರದಲ್ಲಿ ಅವಳ ದೇಹ ದೊಡ್ಡದಾಗೋಯ್ತು, ಕೃಷ್ಣನ ಅವಕೃಪೆ. ತಲೆ ನೋಡಿದ್ರೆ ಹೊಸೂರು, ಕಾಲು ನೋಡಿದ್ರೆ ಹಿಂದೂಪುರ, ಹೊಟ್ಟೆ ನೋಡಿದ್ರೆ ಬೆಂಗಳೂರು, ಮೂರು ಸ್ಟೇಟ್ ಅವ್ರದ್ದು ಹೊಡೆದಾಡ್ತಾ ಇದ್ರು. ಅದು ಆಂಧ್ರ ಹಿಂದೂಪುರ, ಇದು ತಮಿಳುನಾಡು, ಮಧ್ಯ ಕರ್ನಾಟಕ. ಅಂಧಕೂಪ ಗಭೀರಾಕ್ಷಂ, ಕಣ್ಣು ಹೇಗಿತ್ತು, ದೊಡ್ಡ ಎರಡು ಇಳಿಯೋ ಬಾವಿ ಅಂತ. ಮೂವತ್ತು ಜನ ಒಟ್ಟಿಗೆ ಸ್ನಾನಕ್ಕೆ ಇಳಿಬೋದು ಅಂಥ ಕಣ್ಣು. ಗಿರಿಕಂದರ ನಾಸಿಕಂ, ಮೂಗು ಹೇಗಿತ್ತು, ಎರಡು ದೊಡ್ಡ ಗುಹೆ ಇದ್ದಾಗಿತ್ತು, ಇಪ್ಪತ್ತಾನೇ ಐಸ್ಪೈಸ್ ಆಡ್ಬೋದಾಗಿತ್ತಂತ ಒಂದೊಂದು ಮೂಗಲ್ಲಿ. ಬಿ ಡಿ ಅವರು ಸಿಕ್ಕಿದೆ, ಎರಡು ಮಾಡಿಬಿಟ್ಟು ಪೂತನ ಲೆಫ್ಟ್ ಆ್ಯಂಡ್ ರೈಟ್ ಅಂತ ಎರಡು ಲೇಔಟ್, ಅಂಥ ಮೂಗು. ಹೊಟ್ಟೆ ಹೇಗಿದೆ, ನೀರಿಲ್ಲದೆ ಇರೋ ಕೆಂಪಾಂಬುದಿ ಕೆರೆ ಅಂತ. ಅದ್ರ ಮೇಲೆ ಎದೆ ಮೇಲೆ ಆಟ ಆಡ್ತಾ ಇದ್ದ ಪುಟ್ಟದ ಕೃಷ್ಣ. ಯಶೋಧ ನೋಡೋದು ಎಲ್ಲಿ ಅಂತ, ಅವಳ ಕೈ ಮೇಲೆ ನಡ್ಕೊಂಡು ಹೋದರೆ ಅದು ಸೇತುವೆ ಇದ್ದಾಗಿತ್ತಂತೆ, ಬದ್ಧ ಸೇತು ಭುಜೋರು ವಂಗ್ರಹಿ. ಹೋಗಿ ಕೃಷ್ಣನ ಕರ್ಕೊಂಬಂದು ಶವಸ್ಪರ್ಶ ಆಯಿತು ಅಂಥೇಳಿ ದೃಷ್ಟಿ ತೆಗೆದು, ಪಾಪಿ ದೃಷ್ಟಿ ಪರಮ ದೃಷ್ಟಿ, ಎಂಥ ಭಾಗ್ಯ ರೀ. ನಮ್ಮ ನಿಮ್ಮ ಮಕ್ಕಳಿಗೆ ದೃಷ್ಟಿ ತೆಗೆದ್ರೆ ಏನೋ ಸಂತೋಷ, ಈಗ ದೃಷ್ಟಿ ತೆಗೆದು ಹೊರಟೋಗಿದೆ, ಅದು ಪರಕೇನೂ ಇಲ್ಲ, ಈಗ ಕಮ್ಮಿ ಅದು. ಆ ಇದ್ರ ಪರಕೆ ಇರೋದದು ಕಡ್ಡಿದು, ಅದು ಈಗೆಲ್ಲ ಕಮ್ಮಿ ಆಯಿತು. 555 ಮಂಕಿ ಬ್ರ್ಯಾಂಡ್ ಅಂತ ಬಂತು, ಅದು ಹೊರಟೋಗಿದೆ. ವ್ಯಾಕ್ಯೂಮ್ ಕ್ಲೀನರ್ ಬಂದುಬಿಟ್ಟಿದೆ ಈಗೆಲ್ಲ, ಅದನ್ನೇ ಹಿಡಿತಾರೆ ಅಷ್ಟೇ, ಮಗುಗೆ ಅದನ್ನೇ ಸುತ್ತಬೇಕು. ಪಾಪಿ ದೃಷ್ಟಿ ಪರಮ ದೃಷ್ಟಿ ಚೀಪೋ ಚೀಪೋ ಅಂತ ಅದು ಹೊಡ್ಕೊಂಬೋದಕ್ಕೆ ಇನ್ನೂ ಜಾಸ್ತಿ ಮಾಡುತ್ತೆ. ನಮ್ಮ ದೇವರಿಗೆ ದೃಷ್ಟಿ ತೆಗೆದು ಬಟ್ಟಿಟ್ಟು ಸ್ನಾನ ಮಾಡಿಸಿ ಎಂಥ ಭಾಗ್ಯವಂತಳೆ ಅಂತಾರೆ. ಗಂಗಾ ಜನಕಗೆ ಗಡಿಗೆ ನೀರೆನವಳಂತೆ, ಮಂಗಳಾಂಗಗೆ ಭಾಮೆ ಶೃಂಗರಿಪಣಂತೆ, ತುಂಗಭೂರಮಣನ ತೊಟ್ಟಿಲೊಳು ತೂಗುವಳಂತೆ, ಕಂಗಳಾಗೋ ಚರಣ ಎತ್ತಿ ಮುದ್ದಿಪಳಂತೆ. ಏನು ಸುಕೃತವ ಮಾಡಿದಳು ಯಶೋದೆ. ಎಂಥ ಭಾಗ್ಯ ರೀ, ಶಾಲಿಗ್ರಾಮಕ್ಕೆ ಒಂದು ತಂಬಿಗೆ ನೀರನ್ನು ಕಲಶ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರೆ ಪುಣ್ಯ ಅಂತಾರೆ. ಸಚ್ಚಿದಾನಂದ ಮೂರ್ತಿಗೆ ದಿನ ಎರೆಯೋದು, ಜೋಂಡ್ಲೀಲ್ ಹಾಕಿ ತೂಗೋದು, ದೇವರವನು ಆಚಾರ ಕರಾರ್ಚಿತ ಕೃಷ್ಣ ಪ್ರತಿಮೆ ಮುಟ್ಟಬೇಕಾದ್ರೆ ಎಷ್ಟೋ ಜನ್ಮದ ಪುಣ್ಯ ಬೇಕು ಅಂದರೆ, ವಿದ್ಯಾಮಾನ್ಯರು ಕೃಷ್ಣನಿಗೆ ಪ್ರದಕ್ಷಿಣೆ ಬರಬೇಕಾದ್ರೆ ಇನ್ನು ಭಂಡಾರಕೇರಿ ಮಠಕ್ಕೆ ಮಾತ್ರ ಯತಿಗಳು, ಪಲಿಮಾರು ಮಠದ್ದಾಗಿರಲಿಲ್ಲ. ದೇವರನ್ನು ಬೇಡ್ಕೊಂಬರು ಯಾವುದೋ ವಿದ್ವಾಂಸರು ಕೇಳೋದಂತೆ, ಸ್ವಾಮಿ ಏನು ಬೇಡ್ಕೋತೀರಿ, ನಾವೆಲ್ಲ ಹೆಂಡತಿ ಮಕ್ಕಳು ಕೇಳ್ಕೋತೀವಿ, ನಿಮ್ಗೆ ಅದು ಯಾವುದೂ ಇಲ್ಲ, ಏನು ಕೇಳ್ಕೋತೀರಿ, ಇಲ್ಲ ಏನೋ ಕೇಳ್ಕೋತೀವಿ, ಇಲ್ಲ ಹೇಳ್ರಿ ಕೃಷ್ಣ, ಈ ಜನ್ಮದಲ್ಲಂತೂ ನಿನ್ನನ್ನು ಮುಟ್ಟೋ ಭಾಗ್ಯ ನಮಗಿಲ್ಲ, ಮುಂದಿನ ಜನ್ಮದಲ್ಲಾದರೂ ನಿನ್ನನ್ನು ಮುಟ್ಟೋ ಭಾಗ್ಯ ಕೊಡು ಕೃಷ್ಣ ಅಂತ ಬೇಡ್ಕೋತೀನಿ. ಅಲ್ಲ ಸ್ವಾಮಿ, ಮುಂದಿನ ಜನ್ಮದಲ್ಲಿ ಕೃಷ್ಣನ ಮುಟ್ಟೋ ಭಾಗ್ಯ ಅಂದರೆ ಅಷ್ಟಮಠದ ಅಧಿಪತಿ ಆಗಬೇಕು ಅಂತ ಕೇಳ್ಕೊಂಡಾಗಾಯ್ತಲ್ಲ. ಹಾಗಲ್ಲ, ಅಷ್ಟಮಠದ ಅಧಿಪತಿ ಇಲ್ಲಪ್ಪ, ಅಷ್ಟು ಪುಣ್ಯ ನನಗಿಲ್ಲ, ಮತ್ತು ಅಷ್ಟಮಠದ ಅಧಿಪತಿ ಆಗದೇನು ಕೃಷ್ಣನ ಮುಟ್ಟೋದು ಹೇಗೆ? ಹಾಗೆ ಅನ್ನೋರಂತ, ಗರ್ಭಗುಡಿಯಲ್ಲಿ ಓಡಾಡೋ ಜುರುಳೆ ಆಗಿ ಹುಟ್ಟಿಸ್ಬಿಡು, ಅದು ಯಾವಾಗಲೂ ನಿನ್ನ ಮೇಲೆ ಕೂತಿರತ್ತೆ, ಜುರುಳೆ ಆಗಿ ಹುಟ್ಟಿಸು, ಆದರೆ ಕೃಷ್ಣನ ಗರ್ಭಗುಡಿಯಲ್ಲಿ ಜುರುಳೆ ಆಗಿ ಹುಟ್ಟಿಸು ಅಂತ. ಅಂದರೆ ಜುರುಳೆ ಆದರೂ ಕೃಷ್ಣನ ಹತ್ರ ಇರಬೇಕು ಅಂತ ಕೇಳ್ಕೊಂಬರು ಅಂದರೆ ಕೃಷ್ಣನಿಗೆ ಆ ಕೂಗು ಕೇಳಿಸ್ತು, ಆ ಜನ್ಮದಲ್ಲೇ ಕೊಟ್ಬಿಟ್ಟೆ. ತಾತ್ಪರ್ಯ ಏನಂದರೆ, ಆಚಾರ ಕರಾರ್ಚಿತ ಕೃಷ್ಣ ಪ್ರತಿಮೆ ಮುಟ್ಟಬೇಕಾದ್ರೆ ಇಷ್ಟು ಭಾಗ್ಯ ಅಂದರೆ, ದಿನ ಆ ಮಗುವನ್ನು ಮುದ್ದಾಡೋದು ಎತ್ತೋದು. ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿನ್ನೇತಿ ವಿದ್ವತ್ಸು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ.
ದೇವತಾ ಮಂಡಲ ಖಂಡ ಮಂಡನ ಪ್ರೀಣಯಾಮೋ ವಾಸುದೇವಂ. ಉನ್ನತ ಪ್ರಾರ್ಥಿತ ಅಶೇಷ ಸಂಸಾಧಕಂ. ಹಿರಿಯ ಮಂದಿ ದೇವರಲ್ಲಿ ರೆಕ್ವೇಷನ್ ಇಟ್ಟರೆ ಎಲ್ಲವನ್ನ ಈಡೇರಿಸ್ತಾನಂತೆ, ಅದಕ್ಕೆ ಈಡೇರಿಸ್ದ ಅಂತ. ಅಂಥದ್ದು ಎತ್ತಿ ಮುದ್ದಾಡಿ ಗಂಗಾ ಜನಕಗೆ ಗಡಿಗೆ ನೀರೆರವಳಂತೆ, ಎಲ್ಲ ವಿರೋಧಾಭಾಸ ಅಲಂಕಾರವಾದರೆ ಅದರ ಅಂತಾರೆ. ಸ್ನಾನ ಯಾರಿಗೆ ಬೇಕೇ? ಒಂದ ಮೈಯೆಲ್ಲ ನೆನೀಬೇಕು, ತಂಪಾಗಬೇಕು, ಅದಕ್ಕೆ ಸ್ನಾನ ಬೇಕು. ಇಲ್ಲ ಮೈಲಿಗೆ ಆಗಿತ್ತು, ಸ್ನಾನ ಬೇಕು. ನಿನ್ನಗ ಕೃಷ್ಣಂಗೆ ಎರಡೂ ಇಲ್ಲ, ಗಂಗಾ ಜನಕ, ಅದರಿಂದಾನೇ ಎರಡೂ ಮಾತು ಹೇಳಿದ್ರು. ಗಂಗೆಯನ್ನೇ ಹೆತ್ತ ದೇವರಿಗೆ ಮೈಲಿಗೆ ಪ್ರಶ್ನೆಯೇ ಇಲ್ಲ. ಅವನ ಪಾದದಿಂದ ಹುಟ್ಟಿದ ಜಲವನ್ನು ಗಂಗಾ ಅಂತ ಸ್ಮರಣೆ ಮಾಡಿದರೆ ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಾಳೆ, ಮೈಲಿಗೆ ಇಲ್ಲ. ಬೇಡ ದೇವರಿಗೆ ನಾನು ಎರಿತೇನೆ, ನೀರು ಹಾಕ್ತೇನೆ ಅಂದರೆ ಅವನು ವಿರಾಟ್ ರೂಪ ತಗೊಂಡ ಅಂದರೆ ಅವನು ಬೆಟ್ಟು ನೆನೆಯೋದಿಲ್ಲ ಅಂತ. ಇಡೀ ಗಂಗೆಯನ್ನು ತೆಗೆದುಕೊಂಡು ಬಂದು ಇಡೀ ಗಂಗೆ ಬ್ರಹ್ಮದೇವರು ಪರಮಾತ್ಮನ ಪಾದವನ್ನು ತೊಳೆದಾಗ ನೆಂದ ನೀರಂತ. ಅಂಥ ದೇವರು ನಿನ್ನ ಕೈಯಲ್ಲಿ ಒಂದು ಬಕೀಟ್ ನೀರು ಹಾಕಿಸ್ಕೊಂಡು ಅಮ್ಮ ಸಾಕೆ ನೆಗಡಿ ಆಗತ್ತೆ ಅಂತಾನಲ್ಲ, ಎಂಥ ಪುಣ್ಯ ನಿಂದು. ಗಂಗಾಜನಕಗೆ ಗಡಿಗೆ ನೀರೆರವಳಂತೆ, ಮಂಗಳಾಂಗಗೆ ಭಾಮೆ ಶೃಂಗಾರಿಪಳಂತೆ. ಮುದ್ದಾಗಿತ್ತು ಕೂಸು, ಅದಕ್ಕೆ ಯಾಕೆ ಬೇಕು? ಕೆಲವು ಮಕ್ಕಳು ನ್ಯಾಚುರಲ್ಲಾಗಿ ಚೆನ್ನಾಗಿರುತ್ತೆ, ಅವು ಒಳ್ಳೆ ಬಣ್ಣ, ಅದಕ್ಕೇನು ಹಾಕಿದ್ರು ಆ ಹಾಕಿದ ಆಭರಣ ಅದಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅದಕ್ಕೇನು ಬೇಡ. ಏನು ಸಾಮಾನ್ಯ ಮಕ್ಕಳಾದರೆ ಮಾಡ್ತಾ ಇರ್ತೀವಿ, ಅದಕ್ಕೆ ಮೂರು ಕೋಟು, ಒಂದು ನಿವ್ಯ ಪಾಂಡ್ಸು, ಇನ್ನೊಂದು ಕ್ರೀಮ್ ಹಚ್ಚಿ ಎಷ್ಟು ಮುದ್ದಾಗಿದೆಲ್ಲ ಬೆಳ್ಳಿಗೆ ಅಂತ. ಹೊರಗೆ ಹೋಗ್ಬಂದ್ರೆ ಆ ಮಗು ಗೊತ್ತೇ ಆಗಲ್ಲ ಈ ಅಮ್ಮಂಗೆ, ಯಾಕಂದ್ರೆ ಆ ಬಿಸಿಲಲ್ಲಿ ಬೆವ್ತೋಗಿ ಎಲ್ಲ ಹಚ್ಚಿದ ಮೇಕಪ್ ಹೊಟ್ಟೋಗಿರುತ್ತೆ. ಅಮ್ಮನೇ ಬೈತಾ ಇದ್ಲು, ನೀವೊಬ್ಬನೇ ಬರಬೇಡ, ನಮ್ಮ ಮಗುನು ಕರ್ಕೊಂಬ. ಆ ಮಗು ಅಂತೂ ನಾನೇನೆ ನಿನ್ನ ಮಗ, ಅಯ್ಯೋ ಪಾಪಿ, ಮೇಕಪ್ ಹೊಟ್ಟೋದ್ರೆ ಶಾಲಿಗ್ರಾಮ ಮೂರ್ತಿ ಬಾಯಲ್ಲಿ, ಬ್ಯಾಕ್ಗ್ರೌಂಡ್ ಅಪಿಯರ್ ಆದರೆ ಯಾರು ನೀ ಯಾರು ಅಂತ ಗೊತ್ತಾಗಲ್ಲ. ಆಗ ಪೌಡ್ರ್ ಹಚ್ಕೊಂತ ಒಂಚೂರು ಕೊಟ್ಟಿದ್ಲು. ನಮ್ಮ ಸ್ವಾಮಿ ಇದು ಮಕ್ಕಳಂತಾರಲ್ಲ, ಗೊತ್ತಿದ್ದೆ ಹೇಳಿಬಿಟ್ರೆ ಎದುರು ಮನೆ ಅಂಕಲ್ ಗೊತ್ತಾವೋ, ನಾವಲ್ಲೇ ಬಿದ್ದಿರ್ತೀವಿ ಸೂರ್ಯಂಗೆ ಟಾರ್ಚ ಅಂತ. ಹಾಗೆ ಗಂಗಾಜನಕಗೆ ಗಡಿಗೆ ನೀರೆರವಳಂತೆ, ಮಂಗಳಾಂಗಗೆ ಭಾಮೆ ಶೃಂಗರಿಪಳಂತೆ. ದೇವರನ್ನ ಜೋಡಿಲಿ ಹಾಕಿ ತೂಗೋದು ಮಾಡೋದು, ಅದರ ಜೊತೆ ಕಾನ್ವರ್ಸೇಷನ್ನು, ಎಂಥ ಭಾಗ್ಯ ರೀ. ಕೆಲವು ಮಕ್ಕಳು ತುಂಬ ತುಂಟು ಮಕ್ಕಳು ಇರುತ್ತೆ, ಅದು ಎಷ್ಟು ಹಾಡು ಹೇಳಿದ್ರು ಬಿದ್ಕೊಂಬೋದೇ ಇಲ್ಲ. ಅದು ಒಂದಾದ್ಮೇಲೆ ಒಂದು ಇನ್ನೊಂದು ಹೇಳು ಇನ್ನೊಂದು ಹೇಳು ಅಂತ. ಏನೋ ಪಾಪ ಇವಳಿಗೆ ಒಂದು 4 ಹಾಡು ಕಲ್ತಿದ್ಲು ಮಗು ಸಲುವಾಗಿ, ಮತ್ತೆ ಅದನ್ನೇ ಹೇಳಿದ್ರು, ಅದು ಬೇಡ ಬೇರೆ ಹೇಳೋದು, ಇನ್ನೇನು ಬೇರೆ ಹೇಳೋದು, ನಂಗೆ ಬರೋದು ರಾಷ್ಟ್ರಗೀತೆ ಒಂದೇ ಅಂತ ಎದ್ದು ನಿಂತು ಬಿಡ್ತದೆ. ಹಾಗಾಗಿ ನಮ್ಮ ಸ್ವಾಮಿಗೆ ತೂಗಿ ಮಾಡಿ ವಾದರಾದ್ರಂತಾರೆ, ಎಂಥ ಪುಣ್ಯಾತ್ಮಳೆ, ತೊಟ್ಲು ಪೂಜಾ ಮಾಡಿಸಿದ್ರೆ ಪುಣ್ಯ ಅಂತದ್ ನೀನು ದಿನಾ ದೇವರ ಜೊತೆ ಕಾನ್ವರ್ಸೇಷನ್. ನಿದ್ರಾಮಾಶ್ರಯ ಕಿಂ ತದಾಶ್ರಯ ಫಲಂ. ಕೃಷ್ಣ ನಿದ್ದೆ ಮಾಡು ಅನ್ನೋಳು, ತೂಗ್ತಾ ಇದೆ ಯಾಕೆ ಅಂದ, ನೀ ಬಿದ್ದಗೋ ಅಂತ. ನಿದ್ದೆ ಮಾಡೋದ್ರಿಂದ ಏನು ಪ್ರಯೋಜನ ಅಂದ, ನೀ ಮಲ್ಕೊಂಡೆ ಅಂದರೆ ನಾ ಮನೆ ಪಾತ್ರೆ ಕೆಲಸ ಎಲ್ಲ ಮುಗಿಸ್ಕೋಬೋದು. ದೇವರಂದ ನಿಂಗಲ್ಲ ಕೇಳಿದ್ದು, ನಂಗೇನು ಪ್ರಯೋಜನ ಅಂದ. ಭುಕ್ತಮ್ರಜೆ ಜೀರ್ಣತಾಂ, ತಿಂದಿದ್ದೆಲ್ಲ ಜೀರ್ಣ ಆಗತ್ತೆ. ಹೌದಾ, ನಿದ್ದೆ ಮಾಡ್ತೀನಿ. ನಿದ್ದೆ ಅಂದರೆ ಏನು ಅಂದ, ನೀನು ರಿಸಲ್ಟ್ ಹೇಳ್ದಿ, ಪ್ರೋಸೆಸ್ ಏನು ಅಂದ. ನಿದ್ರಾಕಾಂಬ ನಿಮೀನಿತ ಅಕ್ಷಯುಗಲಹ, ಕಣ್ಣು ಮುಚ್ಚಿ ಪ್ರಾಜ್ಞಾನಾಮಕನ ಆಲಿಂಗನ ಮಾಡ್ಕೊಬೋದೇನಿದ್ದೆ. ಅಸ್ತ್ವೇವಂ ತಿತಿ ಮುದ್ರಿತಾತ್ಮನಯನ ಸ್ವಾಂಗಂ ಸಮಾಲಿಂಗತತೆ. ಹಾಗೆ ಆಗಲಿ ಅಂತೇಳಿ ಕಣ್ಣು ಮುಚ್ಚಿ ತನ್ನನ್ನೇ ತಾನು ಗಟ್ಟಿಯಾಗಿಟ್ಕೊಂಡು ಅಮ್ಮ ಅಂದ. ಏನು ಏನಾಯಿತು? ನೀ ಹೇಳಿದ್ದು ನಿಜಾನೇ, ನಂಗೆ ಹಸಿವು ಶುರು ಆಗಿದೆ, ಏನಾದರೂ ಕೊಡು. ಅಯ್ಯೋ ಪಾಪಿ, 3 ಗಂಟೆ ತೂಗಿದ್ದೀನಿ, ಇದ್ದು ಬದ್ದು ಹಾಡೆಲ್ಲ ಹೇಳೋನು, ಹೊಸ ಪುಸ್ತಕ ಎಲ್ಲ ಇಟ್ಕೊಂಡು ಕ್ಯಾಸೆಟ್ಗಳು ಕೇಳಿ. ಕೆಲವು ಮಕ್ಕಳು ಬೀಳೋದೇ ಮಂದು ಹೇಳಿ ಹೇಳಿ ಸಾಕಾಗ ಪಾಪಿ, 2 ಕಾಸು ಏನು ಹಾಡ್ತಾರೆ, ಉಸಿರಾಡೋದೇ ಕಷ್ಟ. ಒಂದಾದ್ಮೇಲೆ ಒಂದು ಹೇಳುವಂತಿರ್ತಾರೆ ಒಂದು ಕಡೆ. ಹಾಗೆ ಒಳ್ಳೆ ಮಂತ್ರ ಹೇಳೋರು ಆಚಾರ, ಕಂಠ ಚೆನ್ನಾಗಿತ್ತು ಆಚಾರದು. ಬೆಳಗ್ಗೆ 6:30 ಮಂತ್ರ ಶುರು ಮಾಡಿದ್ದಾರೆ ಮದುವೆದು. ಅವು 1 ಗಂಟೆವರೆಗೂ ಮಂತ್ರ ಹೇಳಿಸ್ತಾನೆ ಇದ್ರು. ಅವ್ರು ಅಂದರು, ಅಲ್ರಿ ಮದುವೆದು 10 ಗಂಟೆಗೆ ಮಂತ್ರ ಮುಗಿಸ್ತೆ, ಅದರ ನಂತರದಲ್ಲಿ ಉಪನಯನದ್ದು ಹೇಳಿದೆ, ಆಮೇಲೆ ನಾಮಕರಣದ್ದು ಹೇಳಿದೆ. ಇನ್ನು ನಂಗೆ ಬರೋದು ಬಾಯಲ್ಲಿ ನೆನಪು ಉಳಿದಿರೋದು 2, ಪ್ರಾಚೀನಾವೀತಿ ಶ್ರಾದ್ದ ಮಂತ್ರ ಅಂದರು. ಅಯ್ಯೋ ಬೇಡ ಈ ಸದ್ಯಕ್ಕೆ ಅಂದರು. ಹಾಗೆ ಕೃಷ್ಣ ನೀ ಏನು ಇಷ್ಟ ಅನ್ಯಾಯ, 3 ಗಂಟೆ ತೂಗಿದ್ರೆ 10 ನಿಮಿಷ ಬಿದ್ದುಕೊಂಡು. ಅಮ್ಮ ನೀ ಹೇಳಿದ್ದೆಲ್ಲ ಮಾಡೋನೋ ಇಲ್ಲ. ಅಲ್ಲೋ ನೀ ಕಣ್ಣು ಮುಚ್ಚದೆ ಪ್ರಾಜ್ಞಾನಾಮಕನ್ನೆಲ್ಲ ಆಲಿಂಗನ ಮಾಡಿಕೊಂಡು. ದೇವರಂದಂತೆ, ನಾ ಬೇರೆ ಅಲ್ಲ, ಅವನು ಬೇರೆ ಅಲ್ಲ, ನೇಹನಾ ನಾಸ್ತಿ ಕಿಂಚನ, ನನ್ನ ರೂಪಗಳಲ್ಲಿ ಭೇದ ಇಲ್ಲ ಅಂತ ಅವಳಿಗೆ ಒಂದು ಪ್ರಮೇಯವನ್ನು ತಿಳಿಸ್ಕೊಟ್ಟಂತೆ. ಎಂಥ ಭಾಗ್ಯ ಯಶೋಧಂದಂತಾರೆ. ಹೀಗಾಗಿ ಒಂದೊಂದೇ ಪರಮಾತ್ಮನ ಅದ್ಭುತವಾದ ಗಂಗಾಜನಕಗೆ ಗಡಿಗೆ ನೀರೆರವಳಂತೆ ಮಂಗಳಾಂಗಗೆ ದೃಷ್ಟಿ ತೆಗೆದು ಅವನಿಗೆಲ್ಲ ಗೋಮೂತ್ರೇಣ ಸ್ಥಾಪಯಿತ್ವ ಭಾಗವತ ಅಂತ. ಆ ಶವ ಸ್ಪರ್ಶ ಆಯಿತಲ್ಲ, ಶುದ್ಧ ಆಗಲಿ ಅಂತ ಗೋಮಯ ಗೋಮೂತ್ರದಿಂದ ಸ್ನಾನ ಮಾಡಿಸಿ ಗೋಮಯವನ್ನು ಹಚ್ಚಿ
ಸಗಣಿ ಹಚ್ಚಿದ್ರೆ ತುಂಬ ಸಂತೋಷ ಅಂತ ದೇವ್ರಿಗೆ. ಆಗ ನಗ್ತಾ ಕೂತ್ಬಿಟ್ಟಿದ್ದಂತೆ. ಯಾಕೆ ಅಂದ್ರೆ ಸಗಣಿನಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಹಚ್ಚಿದ್ರೆ ಅಂತೂ ನಾ ಚೇಷ್ಟೆ ಮಾಡಿದ್ರೆ ಹೆಂಡತಿ ಬಂದ್ಲು ಅಂತ. ಉಪಾಸನೆಗೆ ಅಷ್ಟೇ ಇದು. ಆಚಾರ್ಯಗೆ ಏನು ಕೊಟ್ರಿ ಅಂತ, ಒಂದು ಶ್ರೀದೇವಿ ಇನ್ನೊಂದು ಭೂದೇವಿ ಅಂತ ಎರಡೂ ಬಕೀಟಲ್ಲಿ ಹಾಕಿ ಸಗಣಿ ಕೊಟ್ಟಿದೀವಿ, ಅದೇ ಲಕ್ಷ್ಮೀದೇವಿ ಅಂದರೆ ಗೋವಿಂದ ಮನೆಯವರು ದುರ್ಗಾದೇವಿ ಆಗ್ತಾರೆ. ಅದು ಏನಿದ್ರು ನಿಮ್ಮನೆ ಮಹಾಲಕ್ಷ್ಮಿ, ಅದು ನಿಮ್ಮನೆ ಗೋಮಾಗಿ ಮಾ ಹಚ್ಕೊಳ್ಳಿಕ್ಕೆ ಇಟ್ಕೋಬೇಕದು. ಮೀ ಇಂಟಿ ಮಹಾಲಕ್ಷ್ಮಿ, ಮಾ ಇಂಟಿಗಾದದು.